ವೆಲ್ಕಮ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಉರಿ ಮೂತ್ರಕ್ಕೆ ತಕ್ಷಣವೇ ಅಂದರೆ ಕ್ವಿಕ್ಕಾಗಿ ಯಾವ ರೀತಿ ಪರಿಹಾರವನ್ನು ಕಂಡುಕೊಳ್ಳೋದು ಅಂತ. ಇದು ಬಂದು ಗರ್ಭಿಣಿಯರಿಗೆ ಜಾಸ್ತಿ ಕಾಡ್ತಾ ಇರುತ್ತೆ, ಮತ್ತು ಬಂದು ಹೆಚ್ಚಾಗಿ ಜೀನ್ಸ್ ಪ್ಯಾಂಟ್ಗಳು ಹಾಕ್ಕೊಳ್ಳೋದು, ತುಂಬ ಹೊತ್ತು ಕುತ್ಕೊಂಡು ಕೆಲಸ ಮಾಡೋರ್ಗಂತೂ ಇದು ತುಂಬ ಕಾಡ್ತಾ ಇರುತ್ತೆ. ಪ್ರತಿ ಸಲ ಮೂತ್ರ ವಿಸರ್ಜನೆ ಮಾಡೋವ ಕೂಡ ಉರಿ ತುಂಬ ಕಷ್ಟ, ಹೊಟ್ಟೆ ನೋವು, ಒಂದೊಂದು ಸ್ವಲ್ಪ ಸ್ವಲ್ಪನೇ ಮೂತ್ರ ವಿಸರ್ಜನೆ ಮಾಡಬೇಕು ಅನಿಸೋದು, ಪದೇ ಪದೇ ಬಾತ್ರೂಮ್ಗೆ ಹೋಗಬೇಕು ಅಂತ ಅನಿಸೋದು, ಇವೆಲ್ಲದಕ್ಕೂ ಇವತ್ತು ನಾನು ಪರಿಹಾರ ಹೇಳ್ತಾ ಇದ್ದೀನಿ. ಇವೆಲ್ಲ ಸೂಪರ್ ಪವರ್ಫುಲ್ ಆಗಿರುವಂತಹ ಟಿಪ್ಸು, ರೆಮಿಡಿ ಅಂತಲೇ ಹೇಳ್ಬೋದು. ಇನ್ನೊಂದೇನೆಂದರೆ, ಕ್ಲೀನ್ ಇಲ್ಲದೆ ಇರೋ ಬಾತ್ರೂಮ್ಗಳನ್ನ ನಾವು ಬಳಸಿದಾಗ ಕೂಡ ಇನ್ಫೆಕ್ಷನ್ ಆಗುತ್ತೆ, ಇಲ್ಲಾಂದರೆ ನಾವೇನಾದರೂ ಹೆವಿಯಾಗಿ ಹೀಟ್ ಪದಾರ್ಥಗಳನ್ನು ತಿಂದಾಗ ಕೂಡ ನಮಗೆ ಯೂರಿನರಿ ಇನ್ಫೆಕ್ಷನ್ಸ್ ಆಗುತ್ತೆ, ಉರಿಮೂತ್ರ ಆಗುತ್ತೆ. ಇದು ತುಂಬ ನೋಡ್ಕೊಳ್ಳಿಲ್ಲ ಅಂದರೆ ಕಿಡ್ನಿ ಇನ್ಫೆಕ್ಷನ್ ಕೂಡ ಆಗಿಬಿಡುತ್ತೆ. ಸೊ ಹುಷಾರಾಗಿ ನೋಡ್ಕೋಬೇಕು, ಇದನ್ನು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ನಾನು ಹೇಳೋ ಎಲ್ಲ ಟಿಪ್ಸ್ನ 10 ಟಿಪ್ಸ್ ಪವರ್ಫುಲ್ ಆಗಿದೆ, ತುಂಬ ಚೆನ್ನಾಗಿದೆ, ಕ್ವಿಕ್ಕಾಗಿ ನಿಮಗೆ ಬೇಗ ಉರಿಮೂತ್ರ ಟಕ್ ಅಂತ ನಿಂತೋಗುತ್ತೆ. ಸೊ ಈಗ ಫಾಲೋ ಮಾಡಬೇಕಷ್ಟೇ. ಮೊದಲನೇದಾಗಿ ನೀವು ಬಿಸಿನೀರು ಕುಡಿದ್ರೇ ಸಾಕು, ಸ್ವಲ್ಪ ಕಡಿಮೆ ಆಗಿಬಿಡುತ್ತೆ. ಒಂದು ಸ್ವಲ್ಪ ಚೆನ್ನಾಗಿ ಕಾಯಿಸ್ಬಿಟ್ಟು ಬಿಸಿ ಬಿಸಿ ನೀರನ್ನು ಒಂದು ಲೋಟದಷ್ಟು ಕುಡೀರಿ. ಅಕಸ್ಮಾತ್ ಇದು ಈ ಟಿಪ್ ನಿಮಗೇನಾದರೂ ವರ್ಕ್ ಆಗುತ್ತೆ. ಇನ್ನೊಂದು ಟಿಪ್ ಇದೆ. ನೆಕ್ಸ್ಟ್ ಬಂದು ಸಣ್ಣ ಈರುಳ್ಳಿ ಬಂದು ತುಂಬಾ ಅದ್ಭುತವಾದ ಔಷಧಿ ಅಂತ ಹೇಳ್ಬೋದು. ಇದನ್ನು ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಅಗಿದು ಒಂದು ಈರುಳ್ಳಿಯನ್ನು ತಿನ್ನಿ. ಅಕಸ್ಮಾತ್ ಈರುಳ್ಳಿ ತಿನ್ನೋಕ್ಕೆ ಇಷ್ಟ ಇಲ್ಲದೇ ಇರೋರು ಸ್ವಲ್ಪ ಈರುಳ್ಳಿಯನ್ನು ಸಣ್ಣಗೆ ಹಚ್ಚಿಬಿಟ್ಟು ಬಿಸಿನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಆ ನೀರನ್ನು ಕೂಡ ಕುಡಿಬೋದು. ಇದು ಕೂಡ ಪವರ್ಫುಲ್ ಮೆಡಿಸನ್ ಅಂತ ಹೇಳ್ಬೋದು. ನೀವು ಕುಡಿದು ಅರ್ಧ ಗಂಟೆಗೆಲ್ಲ ನಿಮ್ಗೆ ಅದು ಎಂಥ ಉರಿಮೂತ್ರ ಪ್ರಾಬ್ಲಮ್, ಯೂರಿನರಿ ಇನ್ಫೆಕ್ಷನ್ಸ್ ಇದ್ರೂ ಹಂಗೆ ಒಂದು ಕ್ಷಣದಲ್ಲಿ ನಿಂತೋಗುತ್ತೆ. ನೆಕ್ಸ್ಟ್ ಬಂದು ಬಿಸಿನೀರು, ಬಿಸಿನೀರಿಗೇ ಹಾಕಬೇಕು ಈರುಳ್ಳಿನ, ಕುದಿಸಿ ಅದ್ರ ನೀರನ್ನು ಇಳಿಸಿ ಕುಡಿಬೇಕಾಗತ್ತೆ. ಬಿಸಿನೀರು ಕೂಡ ತುಂಬ ಒಳ್ಳೆಯದು ಉರಿಮೂತ್ರಕ್ಕೆ, ಬಂದು ಒಳಗಡೆಯಿಂದ ಪರಿಹಾರ, ಕಿಡ್ನಿನ ಶುದ್ಧ ಮಾಡುತ್ತೆ. ನೆಕ್ಸ್ಟ್ ಮೂರನೇ ಟಿಪ್ ಬಂದುಬಿಟ್ಟು ಹರಳೆಣ್ಣೆ, ಉತ್ತಮವಾದ ಔಷಧಿ ಅಂತ ಹೇಳ್ಬೋದು ಇದನ್ನು. ಇದನ್ನು ತಾಯಿಗೆ ಹೋಲಿಸಿದರೆ ಹರಳೆಣ್ಣೆನ, ನೀವು ಒಂದು ಸ್ವಲ್ಪ ತಲೆ ಮೇಲೆ ನೆತ್ತಿಯಲ್ಲಿ ಹಾಕ್ಕೊಳ್ಳಿ, ಸ್ವಲ್ಪ ಹೊಟ್ಟೆ ಮೇಲೆ ಹಾಕ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡಿದ್ರೂ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಬಂದು ಶುಂಠಿ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು. ಇದು ಸ್ವಲ್ಪ ಖಾರ ಥರನೂ ಇರ್ಬೋದು, ಬಟ್ ಇದು ಬಂದು ಬೇರ್ ಸಮೇತ ನಿಮಗೇನಾಗಿದೆಯೋ ಆ ಇನ್ಫೆಕ್ಷನನ್ನು ಕಿತ್ತು ತೆಗೆದುಬಿಡುತ್ತೆ. ಸೊ ನೀವು ಸ್ವಲ್ಪ ಶುಂಠಿ ರಸವನ್ನು ಮಾಡಿಕೊಂಡು ಒಂದು 2-3 ಸ್ಪೂನಷ್ಟು ಕುಡಿದು ಒಂದು ಲೋಟ ಬಿಸಿನೀರು ಕುಡಿರಿ. ನೆಕ್ಸ್ಟ್ ಬಂದು ಬಿಸಿನೀರಿಗೆ ಒಂದು ಸ್ಪೂನಷ್ಟು ಸಕ್ಕರೆಯನ್ನು ಆ್ಯಡ್ ಮಾಡಿ ನೀವು ಕುಡಿಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಕೂಡ ನಿಮಗೆ ಉರಿಮೂತ್ರ ಕಡಿಮೆ ಆಗುತ್ತೆ. ಸಕ್ಕರೆಯನ್ನು 1 ಸ್ಪೂನ್ ಸೇರಿಸ್ಕೊಳ್ಳಿ ಸಾಕು, ಒಂದು ಲೋಟ ಬಿಸಿನೀರಿಗೆ ಸೇರಿಸ್ಕೊಂಡು ನೀವು ಬಿಸಿ ಬಿಸಿಯಾಗಿಯೇ ಕುಡಿಬೇಕು, ತಣ್ಣಗೆ ಕುಡಿಬಾರ್ದು. ನೆಕ್ಸ್ಟ್ ಬಂದು ಯೂರಿನರಿ ಇನ್ಫೆಕ್ಷನ್ ಆಗಿರುವಂತಹ ಪ್ಲೇಸ್ಗೆ ಅಂದರೆ ನಿಮ್ಮ ಒಂದು ಪ್ರೈವೇಟ್ ಪಾರ್ಟ್ಗೆ ಬೇವಿನ ರಸ ತೆಗೆದು ಅದನ್ನು ಒಂದು ಜಗ್ಗಿಗೆ ನೀರಿಗೆ ಕಲಸಿ ನೀವು ಆ ಜಾಗವನ್ನು ವಾಶ್ ಮಾಡಿಕೊಂಡ್ರೆ ನಿಮಗೆ ಯೂರಿನರಿ ಇನ್ಫೆಕ್ಷನ್ಸು ಕಡಿಮೆ ಆಗುತ್ತೆ, ಉರಿ ಕಡಿಮೆ ಆಗುತ್ತೆ. ನಿಮಗೆ ತುಂಬ ಬರ್ನ್ ಆಗ್ತಾ ಇರುತ್ತೆ, ತುಂಬ ಬಿಸಿ ಆಗ್ತಾ ಇರುತ್ತೆ ಅಂಥ ಟೈಮಲ್ಲಿ ಇದನ್ನು ಫಾಲೋ ಮಾಡ್ಬೋದು ಪ್ರೈವೇಟ್ ಜಾಗಕ್ಕೆ. ನೆಕ್ಸ್ಟ್ ಬಂದು ಹಾಲು, ಹಾಲು ನಿಮಗೆ ಇಷ್ಟ ಇರೋರು ಬಂದು ಹಾಲನ್ನು ಕುಡೀರಿ. ಹಾಲಿಗೆ ಬಂದು ನೀವು ಒಣದ್ರಾಕ್ಷಿಯನ್ನು ಓವರ್ ನೈಟ್ ಮಿಕ್ಸ್ ಮಾಡಿಬಿಟ್ಟು ಅಂದರೆ ನೆನೆಯೋಕ್ಕೆ ಹಾಕಿಬಿಟ್ಟು ಹಾಲನ್ನು ನೀವು ಬೆಳಗ್ಗೆ ಎದ್ದು ಕಾಯಿಸ್ಕೊಂಡು ಕುಡಿಬೋದು. ಇಲ್ಲಾಂದರೆ ಇದನ್ನು ಹಾಲನ್ನ ಹಾಗೆ ಕುಡಿದು ಒಣದ್ರಾಕ್ಷಿಯನ್ನು ಬಾಯಿಗೆ ಹಾಗದು ಕೂಡ ತಿನ್ಬೋದು. ಎರಡು ರೀತಿ ಮಾಡ್ಕೊಂಡು ಕುಡಿಬೋದು, ಬಟ್ ಹಾಲು ಮತ್ತು ಒಣದ್ರಾಕ್ಷಿ ಮೈಗೆ ಸೇರಬೇಕು ಅಷ್ಟೇ. ಇದು ಕೂಡ ಕ್ವಿಕ್ಕಾಗಿ ಬೇಗ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಬಂದು ನಿಂಬೆಹಣ್ಣು, ನಿಂಬೆಹಣ್ಣು ಕೂಡ ನಮ್ಮ ಹೀಟನ್ನು ತೆಗೆಯುವಂಥ ಶಕ್ತಿ ಇದೆ, ಆ್ಯಂಟಿಬಯೋಟಿಕ್ ಇದು, ಆ್ಯಂಟಿ ಬ್ಯಾಕ್ಟೀರಿಯಲ್ ಇದು. ಸೊ ಇದನ್ನು ಕೂಡ ನೀವು ಜ್ಯೂಸ್ ಮಾಡ್ಕೊಂಡು ಕುಡೀರಿ. ನಿಮ್ಮ ನೆತ್ತಿಯ ತಲೆ ಮೇಲೆ ಉಜ್ಜಿ ನೀವು ಸ್ನಾನಕ್ಕೆ ಮುಂಚೆ ಉಜ್ಕೋಬೋದು. ನೆಕ್ಸ್ಟ್ ಬಂದು ಮೆಂತ್ಯಕಾಳು, ಒಂದು ಸ್ಪೂನಷ್ಟು ಮೆಂತ್ಯಕಾಳು ಬಾಯಿಗೆ ಹಾಕ್ಕೊಂಡು ನೀರು ಕುಡಿದ್ಬಿಡಿ ಬಿಸಿನೀರು, ಇಲ್ಲಾಂದರೆ ನೀರಲ್ಲಿ ನೆನೆಸಿ ಕೂಡ ನೀವು ಕುಡಿಬೋದು. ಓವರ್ ನೈಟ್ ನೆನೆಸಿ ಬೆಳಗ್ಗೆ ಎದ್ದು ಮೆಂತ್ಯ ನೀರು ಕುಡಿಬೋದು, ಇಲ್ಲ ಬಿಸಿನೀರಲ್ಲಿ ಹಾಕಿ ಕುದಿಸಿ ಆ ನೀರು ಕುಡಿಬೋದು. ಬಟ್ ನುಂಗೋದು ಒಳ್ಳೆಯದು ಅನಿಸುತ್ತೆ, ನುಂಗಿ ಒಂದು ಲೋಟ ನೀರು ಕುಡೀರಿ. ನೆಕ್ಸ್ಟ್ ಬಂದು ಮೊಸರು, ನಿಮ್ಮ ಮನೇಲಿ ಏನಾದರೂ ಮೊಸರು ಇತ್ತು ಅಂದರೆ ಅದನ್ನು ಮಜ್ಜಿಗೆ ಮಾಡ್ಕೊಳ್ಳಿ. ಮಜ್ಜಿಗೆ ಮಾಡಿಕೊಂಡು ಅದಕ್ಕೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸೌತೆಕಾಯಿ ಪೀಸಸ್ಸು, ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ತಣ್ಣಗೆ ಕೂಲಾಗಿ ನೀವು ಕುಡಿದ್ರೆ ಅದು ಕೂಡ ಬೇಗ ಕಡಿಮೆ ಆಗುತ್ತೆ. ಮಾತ್ರೆಗಳನ್ನು ಅವಾಯ್ಡ್ ಮಾಡಿ, ಇಂಥ ಈ ಪ್ರಾಬ್ಲಮ್ಗೆಲ್ಲ ಮಾತ್ರೆ ಹಾಕೋಕ್ಕೆ ಹೋಗಬೇಡಿ. ಡಾಕ್ಟ್ರ್ ಹತ್ರ ಹೋಗಬೇಕು ಅನ್ನೋ ಅವಶ್ಯಕತೆ ಇಲ್ಲ. ತೀರಾ ನಿಮಗೆ ಕಡಿಮೆ ಆಗದಿರನೇ ನೋವಿದೆ ಅಂದರೆ ನೀವು ಡಾಕ್ಟ್ರ್ ಹತ್ರ ಹೋಗಬೇಕು. ಪದೇ ಪದೇ ಒಂದೊಂದು ದಿವಸಕ್ಕಾಗೋದಕ್ಕೆಲ್ಲ ಹೋಗಬೇಡಿ. ಇದೆಲ್ಲ ಮಾಡಿದ್ರೆ ಸಾಕು, ನಿಮಗೆ ಡಾಕ್ಟ್ರ್ ಹತ್ರ ಹೋಗೋ ಅವಶ್ಯಕತೆ ಇರೋಲ್ಲ. ನಾನ್ ವೆಜ್ ಅವಾಯ್ಡ್ ಮಾಡಿ, ನೀವು ನಾನ್ ವೆಜ್ ತಿನ್ನೋರಾಗಿದ್ದರೆ ಹೀಟ್ ತಿನ್ನೋರು, ಚಿಕನ್ ಎಲ್ಲ ಹೀಟು. ಸೊ ನಾನ್ ವೆಜನ್ನು ಅವಾಯ್ಡ್ ಮಾಡಿ ಹೆಲ್ದಿ ಲೈಫ್ ಫುಡ್ ಸ್ಟೈಲನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. 10 ಟಿಪ್ಸು ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಥ್ಯಾಂಕ್ ಯು.